ಅದು ಕುಂದಾಪುರ ಸುಬ್ಬಣ್ಣಯ್ಯ ಭಟ್ಟರ ಮನೆ ಅಂಗಳ. ಪಟಾಪಟಿ ಚಡ್ಡಿ, ತಲೆಗೊಂದು ಮುಂಡಾಸು, ಬಾಯಿ ತುಂಬ ಎಲೆ ಅಡಿಕೆ. ಗದ್ದೆ ಕೆಲಸದ ಆಳು ಅನಂತಯ್ಯನನ್ನ ಬಲು ಕೋಪದಿಂದಲೇ ಕಾಯ್ತಾ ಇದ್ರು ಸುಬ್ಬಣ್ಣ ಭಟ್ರು. ಅಯ್ಯೋ, ಈ ಅನಂತಯ್ಯ ಎಲ್ಲಿ ಸತ್ತ? ಗಂಟೆ 9 ಆಯ್ತು, ಇನ್ನೂ ಬಪ್ಪದು ಕಾಣ್ತಿಲ್ಲ. ಇವಕ್ಕೆ ತಿನ್ನೋಕೆ ಕೊಡೋಕ್ಕೆ ಸರಿ ಆಯ್ತು, ಕೆಲಸ ಮಾತ್ರ ಏನು ಆಪುದಿಲ್ಲ. ಎಲ್ಲ ನಮ್ಗೆ ಆಚಾರಗಾಣಿ. ಇಲ್ಲಿ ಕಾಣ್ ಸಾವಿತ್ರಿ, ಇಲ್ಲಿ ಮಾಡಿ ಓಡ್ತಿತ್ತು ಕಾಣು. ಹಿಟ್ಟ ಅಂಗಳ ಬೇರೆ ಜಾರ್ತಿತ್ತು, ಬೀಳುಕಿತ್ತು. ಅಲ್ಲ, ಈ ಮಾಣಿ ಯಾವ ಮಾತದಾಗ ಇಲ್ಲಿ ಬಂದಿತ್ತು? ಮಾಣಿ ನಿಲ್ ಮಾರಯ್ಯ, ನಂಗೆ ಓಡಕ್ಕಾಗ್ತಿಲ್ಲ, ನಿಲ್ಲೋ. ಇತ್ತ ಸುಬ್ಬಣ್ಣಯ್ಯ ಭಟ್ಟರ ಮನೆಯಾಳು ಅನಂತಯ್ಯನ ಮನೆ. ಗಾಳಿ ಮಳೆಗೆ ಸೋರುತ್ತಿದ್ದರು. ಮಡದಿ ಗಿರಿಜ ಮುದ್ದಾದ ಮಗ ಕೃಷ್ಣ ಜೊತೆಗೆ ಅನಂತಯ್ಯನ ಬದುಕು ಬಹಳ ಸುಂದರವಾಗೇ ಇತ್ತು. ಅಪ್ಪ ಸ್ವಾಮಿ, ಶ್ರೀ ಮಂಜಾತೊಡೆಯ, ಶಿವಪ್ಪ, ಮುಕ್ಕಣ್ಣ, ಈಶ್ವರ, ಕರುಣಾಮಯಿ, ನಾನು ಏನು ಕೇಳಬಾರ್ದಿದ್ದು ಕೇಳಿದೆ ಹೇಳಿ ಮಾರಯ್ಯ. ಮನೆಯಲ್ಲಿ ದವಸ ಧಾನ್ಯ ಎಲ್ಲ ಖಾಲಿ. ಇವರಾದರೂ ಗದ್ದೆಯಲ್ಲಿ ತೋಟದಲ್ಲಿ ರಟ್ಟೆ ಮುರಿದು ಕೆಲಸ ಮಾಡ್ತಾರೆ. ಸಿಗೋದು ದಿನಕ್ಕೆ ಬರೀ 50 ರೂಪಾಯಿ ಸಂಬಳ. ಅದರಲ್ಲಿ ಅಂಗಡಿ ಸಾಲ ಕಟ್ಟೋದು, ಅಕ್ಕಿ ತರಕಾರಿ ತರೋದು, ಏನು ಮಾಡೋದು ನೀನೇ ಹೇಳೋ ಶಿವನೇ. ಗಿರಿಜಾ, ಏನು ಮಾಡ್ತಿದ್ಯಾ? ಬೇಗ ಗಂಜಿ ಬಡಿಸು, ಹೊತ್ತಾಯ್ತು. ಇವತ್ತು ಬೇರೆ ನಮ್ಮ ಕುಂದಾಪುರ ಸುಬ್ಬಣ್ಣ ಭಟ್ರು ಗದ್ದೆ ಊಟಿ. ಬೆಳಿಗ್ಗೆ 4 ಗಂಟೆಗೆ ಎತ್ತುಗಳಿಗೆ ಹುರುಳಿ ಬೇಯಿಸಿ ಕೊಟ್ಟಿದ್ದೀನಿ. ಮತ್ತೆ ಸಂಜೆ ಹುರುಳಿನ ಕಟ್ಟಿನ ಸಾರು ಮಾಡಾಯ್ತಾ? ತುಂಬ ದಿನ ಆಯಿತು ತಿಂದು. ರೊಟ್ಟಿ ಮಾಡಿ ಕಿಟ್ಟಪ್ಪ, ನಂಗೊಂದು ರೊಟ್ಟಿ ತಟ್ಟಪ್ಪ. ಪುಟಾಣಿ ರೊಟ್ಟಿ ಕೆಂಪಲ್ಲಿ ಸುಟ್ಟು 9 ಕಾಯಿಸಿಗೆ ತಟ್ಟಪ್ಪ. ಅಮ್ಮ, ನಾನು ಗಂಜಿ ಮಾತ್ರ ತಿನ್ನುವುದಿಲ್ಲ, ನನಗೆ ಮಸಾಲೆ ದೋಸೆನೇ ಬೇಕು. ಅಯ್ಯೋ ನನ್ನ ಚೋಟು ಬಂಗಾರ, ಏನು ಗೊತ್ತಾ, ಸಂಜೆ ಅಪ್ಪ ಬರಬೇಕಾದ್ರೆ ಚಾಕ್ಲೇಟು, ನಿಪ್ಪಟ್ಟು, ಚಕ್ಲಿ, ಲಾಲಿಪಪ್ಪು ಎಲ್ಲ ತರ್ತಾರೆ. ಮತ್ತು ಅಡುಗೆಗೆ ತರಕಾರಿ, ಅಕ್ಕಿ, ಸಾಮಾನು ಎಲ್ಲ ತರ್ತಾರೆ. ಆಮೇಲೆ ನೀನು ಏನು ಕೇಳಿದ್ಯೋ ನಾನು ಅದನ್ನು ಮಾಡಿಕೊಡ್ತೆ, ಆಯಿತಾ? ನನಗೆ ಮಸಾಲೆ ದೋಸೆ ಬೇಕು. ಮಗನೇ, ನೀನು ನನ್ನ ಮುದ್ದು ಕೃಷ್ಣಯ್ಯ ಅಲ್ಲ, ಹಾಗೆಲ್ಲ ಅಳಬಾರ್ದು. ನನ್ನ ರಟ್ಟೆ ತುಂಬ ಶಕ್ತಿ ಕೊಟ್ಟವ್ರೆ ದೇವರು. ಚೆನ್ನಾಗಿ ದುಡ್ದು ನಿನ್ನನ್ನು ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಅಳಬಾರ್ದಾಯ್ತಾ? ಸಂಜೆ ಬರುವಾಗ ನಾನು ತಿಂಡಿ ತರ್ತೀನಿ, ಖುಷಿನಾ? ಅಳಬಾರ್ದು. ಸರಿ, ಹಂಗಾರೆ ಗಿರಿಜಾ, ನಾನು ಹೊರಟೆ, ಬರ್ತೀನಿ ಆಯ್ತಾ? ಇಲ್ಲಿ ಕೇಳಿ, ಸಂಜೆ ಬೇಗ ಬನ್ನಿ ಆಯಿತಾ? ಶಿವಪ್ಪನ ಗುಡಿಗೆ ಹೋಗಬೇಕು, ಹುಷಾರು. ಹಾಂ ಹಾಂ, ಭೀಮಾ, ಸೋಮ, ಹುರುಳೆಲ್ಲ ತಿಂದು ಖಾಲಿ ಮಾಡಿದ್ರೇನಾ? ಹೋಗೋಣವಾ? ಹೋಗು ಭೀಮಾ, ಸೋಮ, ಹೈ ಹೈ. ಮರದ ಹಕ್ಕೆ ಮರಿದಕ್ಕೆ ಬೀಸಿದರೆ ಅದರ ಗರಿಗೆ ಮುಕ್ತಿ. ಎದೆಯನ್ನು ಹಾಡಾಗಿ ಹೊಮ್ಮಿದರೆ ಭಾವಕ್ಕೆ ಬಂಧ ಮುಕ್ತಿ.